ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತಿನ ನಾನು ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರೋ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಬಂದ್ಬಿಟ್ಟು KFC ಸ್ಟೈಲಲ್ಲಿ ಚಿಕನ್ ರೆಸಿಪಿ. ಸೊ ಲೈಕ್ KFC ನಲ್ಲಿ ತಿಂದೋ ತರ ಮನೇಲೇ ಮಾಡಬೇಕು ಅಂತ ಎಲ್ಲರಿಗೂ ಇರುತ್ತೆ. ಸೊ ತುಂಬಾ ಸಿಂಪಲ್ ಆಗಿ ಮಾಡ್ಬೋದು. ಲೈಕ್ ಸೇಮ್ ಟೇಸ್ಟು ಸೇಮ್ ಎಲ್ಲ KFC ಚಿಕನ್ ನಾವು ಹೇಗೆ ತಿಂತೀವಿ ಅದೇ ಕ್ರಿಸ್ಪಿನೆಸ್ಸು ಟೇಸ್ಟು ಎಲ್ಲಾನು ಮನೆಯಲ್ಲೇ ನೀವುಗಳು ಸಹ ಮಾಡ್ಬೋದು. ಸೊ ನಾನು ಇವತ್ತು ನಿಮಗೆ ಅದನ್ನ ತೋರಿಸ್ತಾ ಇದ್ದೀನಿ. ಸೊ KFC ಸ್ಟೈಲಲ್ಲಿ ಕ್ರಿಸ್ಪಿ ಫ್ರೈಡ್ ಚಿಕನ್ನ ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ಚಿಕನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋದನ್ನ ಜಸ್ಟ್ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸೊ ದಟ್ ನೀವು ನೋಡ್ತಾ ಇರ್ಬೋದು ಲೆಗ್ ಪೀಸಸ್ ಎಲ್ಲ ಜಸ್ಟ್ ಹೀಗೆ ನಾರ್ಮಲಾಗಿ ಕಟ್ ಮಾಡ್ತಾ ಇದ್ದೀನಿ. ಮಸಾಲೆ ನಾವು ಏನು ಮ್ಯಾರಿನೇಟ್ ಮಾಡ್ತೀವಿ ಅದಿಷ್ಟು ಒಳಗಡೆ ಹೋಗಲಿ, ಚೆನ್ನಾಗಿ ಮ್ಯಾರಿನೇಟ್ ಆಗಲಿ ಅಂತ. ಸೊ ನಾನಿಲ್ಲಿ ಜಸ್ಟು 400 ಗ್ರಾಮ್ಸ್ ಅಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಜಸ್ಟು 2 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ಹುಳಿ ಮೊಸರಿದ್ರೆ ಒಳ್ಳೆಯದು. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಸಾಲ್ಟ್ನ ಹಾಕ್ತಾ ಇದ್ದೀನಿ. ಮತ್ತು 1/4 ಟೀ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡರ್ನ ಹಾಕ್ತಾ ಇದ್ದೀನಿ. ಮತ್ತು 1 ಟೀ ಸ್ಪೂನ್ ಅಷ್ಟು ಜಿಂಜರ್ ಪೇಸ್ಟ್ ಅಥವಾ ಪೌಡರ್ ಹಾಕ್ಬೋದು. 1 ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಮತ್ತು 1 ಟೀ ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡರ್, ಮತ್ತು 1 ಟೀ ಸ್ಪೂನ್ ಅಷ್ಟು ಗಾರ್ಲಿಕ್ ಪೇಸ್ಟ್ ಅಥವಾ ಗಾರ್ಲಿಕ್ ಪೌಡರ್ ಇದ್ದರೆ ಹಾಕ್ಬೋದು. 1 ಟೀ ಸ್ಪೂನ್ ಅಷ್ಟು ವೆನೆಗಾರು, ಮತ್ತು 1 ಟೀ ಸ್ಪೂನ್ ಅಷ್ಟು ಗ್ರೀನ್ ಚಿಲ್ಲಿ ಸಾಸ್, ಮತ್ತು 1 ಟೀ ಸ್ಪೂನ್ ಅಷ್ಟು ಟೊಮೆಟೊ ಸಾಸ್, ಮತ್ತು 1 ಟೀ ಸ್ಪೂನ್ ಅಷ್ಟು ಸೋಯಾ ಸಾಸ್. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಅಟ್ಲೀಸ್ಟ್ ನೀವು 1 ಅವರ್ ಆದರೂ ಇದನ್ನು ಮ್ಯಾರಿನೇಟ್ ಮಾಡಬೇಕು. ಓವರ್ನೈಟ್ ಬಿಟ್ಟರು ತುಂಬಾ ಒಳ್ಳೆಯದು. ಸೊ ಇದಾದ ನಂತರ ನಾನಿಲ್ಲಿ ಒಂದು ಬಟ್ಲಲ್ಲಿ 1 ಕಪ್ಪಷ್ಟು ಮೈದಾನ ಹಾಕ್ತಾ ಇದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಹಾಕಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕಿ, ಅದಕ್ಕೆ 1/2 ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಮತ್ತು 1/2 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಮತ್ತು 1/2 ಟೀ ಸ್ಪೂನಷ್ಟು ಸಾಲ್ಟ್. ಸೊ ಇದಿಷ್ಟು ಲೈಕ್ ನಾವು ಅರಿಶಿನ ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಎಕ್ಸ್ಟ್ರಾ ಕಲರ್ ಬೇಕಂತ ಏನಿಲ್ಲ, ಇದೇ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಎಕ್ಸ್ಟ್ರಾ ಫುಡ್ ಕಲರ್ ಆ್ಯಡ್ ಮಾಡೋದಕ್ಕಿಂತ ಜಸ್ಟ್ ಇದರಲ್ಲೇ ನಾವು ಚೆನ್ನಾಗಿ ಕಲರ್ ಬರುತ್ತೆ. ಸೊ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡಿ. ಇದಕ್ಕೆ ನಾವು ಏನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೀವಲ್ಲ ಚಿಕನ್ನು, ಅದನ್ನು ಜಸ್ಟ್ ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಫುಲ್ಲು ಡಿಪ್ ಮಾಡಬೇಕು. ಪೂರ ಅದು ಏನಿದೆ ಮೈದಾ ಅದು ಫುಲ್ ಕೋಟ್ ಏನಿದೆ ಅದು ಪೂರ ಇದಕ್ಕೆ ಅಂಟ್ಕೊಂಡಂಗೆ ಡಿಪ್ ಮಾಡಿ ಒಂದು ತಟ್ಟೆನಲ್ಲಿ ಇಡಿ. ಸೊ ಲೆಗ್ ಪೀಸಸ್ ಅಲ್ಲದೆ ಬೇರೆ ಪೀಸಸ್ನ ಸಹ ನೀವು ಇದೇ ರೀತಿ ಮೈದಾ ಕೋಟಲ್ಲಿ ಡಿಪ್ ಮಾಡ್ಕೊಂಡು ಒಂದು ತಟ್ಟೆನಲ್ಲಿ ಇಡಬೇಕು. ಸೊ ನೋಡಿಲಿ ನಾನು ಲೆಗ್ ಪೀಸ್ ಬಿಟ್ಟು ಬೇರೆ ಪೀಸಸ್ನೂ ಸಹ ನಾನಿಲ್ಲಿ ಕೋಟ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿ ನೀವು ಒಂದು ತಟ್ಟೆನಲ್ಲಿ ಇಡಬೇಕು. ಇದಾಗಿ ಒಂದು 5 ಮಿನಿಟ್ಸ್ ಸಾಕು, ಇದು ಜಸ್ಟ್ ಆ ಕೋಟಿಂಗ್ ಎಲ್ಲ ಅಬ್ಸರ್ವ್ ಆಗಲಿ ಅಂತ. ಸೊ ಇಲ್ಲಿ ನೋಡಿ ನಾನಿಲ್ಲಿ 1 ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಇದು ನಾವೇನು ಚಿಕನ್ನ ಕೋಟ್ ಮಾಡಿದ್ದೀವಲ್ಲ ಮೈದಾದಲ್ಲಿ, ಅದನ್ನು ಜಸ್ಟ್ ನೀವು 2 ಸೆಕೆಂಡಷ್ಟು ನೀರಲ್ಲಿ ಡಿಪ್ ಮಾಡಬೇಕು ಅಷ್ಟೇ. ಜಾಸ್ತಿ ನೀರಲ್ಲಿ ಇದು ಮಾಡೋದಕ್ಕೆ ಹೋಗಬೇಡಿ. ನೀವು ಕೈಯಲ್ಲಾದರೂ ಇದು ಮಾಡ್ಬೋದು. ಜಸ್ಟು 2 ಸೆಕೆಂಡು ನೀವು ನೀರಲ್ಲಿ ಡಿಪ್ ಮಾಡಿ ಅದನ್ನು ಮತ್ತೆ ಆ ತಟ್ಟೆಲಿ ಇಟ್ಬಿಟ್ಟು ನೋಡಿ ನಾನು ಈ ರೀತಿ ಮತ್ತೆ ನಾನು ಏನು ಮೈದಾ ಇಟ್ಟು ಅದು ಕೋಟಿಂಗ್ ಇತ್ತಲ್ಲ ಅದಕ್ಕೆ ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಅದ್ಮಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ನಾನು ಯಾವ ರೀತಿ ಮಾಡಿದ್ದೀನಿ ಆ ರೀತಿ. ಸೊ ನೀವು ಆ ಪೌಡರ್ನ ಹಾಕಿ ಚಿಕನ್ನ ಹೆಚ್ಕೋದ್ರಿಂದ ಅದ್ರ ಮೇಲೆ ಕ್ರಸ್ಟ್ ರೀತಿ ಆ ಕ್ರಿಸ್ಟಲ್ ಇದು ಫಾರ್ಮ್ ಆಗುತ್ತೆ. ಅದನ್ನು ಜಸ್ಟ್ ನೀವು ಎಣ್ಣೆಯಲ್ಲಿ ಡಿಪ್ ಮಾಡಬೇಕಾದ್ರೆ ಒಂದು ಫುಲ್ ಸುತ್ತ ಅದನ್ನು ಇದು ಮಾಡಬೇಕು. ಸೊ ಒಂದೇ ಸತಿ ಡೈರೆಕ್ಟಾಗಿ ಎಣ್ಣೆದಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಅದು ಫುಲ್ಲು ಆ ಎಣ್ಣೆ ಏನಿದೆ ಅದು ಮೇಲೆ ಪೂರ ಎಲ್ಲ ಒಂದು ಕೋಟಿಂಗ್ ಅಬ್ಸರ್ವ್ ಆದ ನಂತರ ನೀವು ಜಸ್ಟ್ ಆವಾಗ ಅದನ್ನು ಬೇಯೋದಕ್ಕೆ ಬಿಡಬೇಕು. ನೋಡಿ ಇಲ್ಲಿ ನಾನು ಈ ರೀತಿ ಮಾಡಿಬಿಟ್ಟು ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು ಸೇಮು KFCನಲ್ಲಿ ಹೇಗೆ ಬರುತ್ತೆ ಫ್ರೈಡ್ ಚಿಕನ್ ಆ ರೀತಿಯೇ ಇದೆ. ತುಂಬಾ ಕ್ರಿಸ್ಪಿಯಾಗೂ ಸಹ ಇರುತ್ತೆ, ಟೇಸ್ಟ್ ವೈಸು ಸಹ ಸೇಮ್ ಇರುತ್ತೆ. ನೀವು ಅದೇ ರೀತಿ ಬೇರೆ ಪೀಸಸ್ನೂ ಸಹ ಹಾಕ್ಬಿಟ್ಟು ಮಾಡ್ಬೋದು. ಸೊ ನೋಡಿದ್ರಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ಈಸಿ ಕೂಡ, ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಈ KFC ಸ್ಟೈಲ್ ಫ್ರೈಡ್ ಚಿಕನ್ನ ಮನೇಲಿ ಟ್ರೈ ಮಾಡಿ ಆ್ಯಂಡ್ ರಿಸಲ್ಟ್ಸ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಲೇಬೇಡಿ. ಫಸ್ಟ್ ಟೈಮ್ ಯಾರಿಗೆ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು.